ಆತನಿಂದ ಪ್ರಜ್ವಲ್ ರೇವಣ್ಣ ಒಳ್ಳೆಯದನ್ನ ತಿಳಿದುಕೊಳ್ಳಬೇಕು. ಪಾಪ ಸಂಸದ ಪ್ರಜ್ವಲ್ ರೇವಣ್ಣನಿಗೆ ಮದುವೆನೇ ಆಗಿಲ್ಲ. ಪ್ರಜ್ವಲ್ ರೇವಣ್ಣಗೆ ಸಚಿವ ವಿ ಸೋಮಣ್ಣ ಟಾಂಗ್ ಅನ್ನು ಕೊಟ್ಟಿದ್ದಾರೆ. ಇಂತ ವಿಚಾರದಲ್ಲೆಲ್ಲ ಟಾಂಗ್ ಕೊಟ್ಟಿದ್ದಾರೆ ಸೋಮಣ್ಣ ಅವರು. ಮದುವೆ ಆಗಿಲ್ಲ ಪ್ರಜ್ವಲ್ ರೇವಣ್ಣಗೆ ಅಂತ ಬಿಜೆಪಿಯ ಬ್ರಹ್ಮಾಂಡ ನನ್ನ ಬಳಿ ಇದೆ ಅಂತ ಹೇಳಿದ್ರು ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ ವಿರುದ್ಧ ವಸತಿ ಸಚಿವ ವಿ ಸೋಮಣ್ಣ ಈ ರೀತಿಯಾಗಿ ಕಿಡಿಕಾರಿರುವಂತದ್ದು ತಂದೆ ಹಾಗೂ ತಾತನಿಂದ ಒಳ್ಳೆಯದನ್ನ ತಿಳಿದುಕೊಳ್ಬೇಕು ಅಂತ ಹೇಳಿದ್ದಾರೆ ವಿ ಸೋಮಣ್ಣ. ಪಾಪ ಅವನ ಹತ್ತಿರ ಏನು ಮಾಹಿತಿ ಇದೆಯೋ ಏನೋ ಗೊತ್ತಿಲ್ಲ. ಪ್ರಜ್ವಲ್ ರೇವಣ್ಣ ದೊಡ್ಡ ಕುಟುಂಬದಿಂದ ಬಂದಂತವರು. ರೇವಣ್ಣ ಮಾತನಾಡುವಾಗ ಸ್ವಲ್ಪ ಸ್ವಲ್ಪ ಅಣ್ಣ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಪ್ರಜ್ವಲ್ ರೇವಣ್ಣ ಬೆಳೀತಾ ಇರುವಂತ ನಾಯಕ ಅಂತ ಸೋಮಣ್ಣ ಅವರು ಪ್ರಜ್ವಲ್ ರೇವಣ್ಣ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿರುವಂಥದ್ದು ದೇವೇಗೌಡರು ಮತ್ತೆ ಎಚ್ ಡಿ ರೇವಣ್ಣ ಅವರಿಂದ, ಅಂದ್ರೆ ತಂದೆ ಮತ್ತೆ ತಾತನಿಂದ ಕಲ್ತ್ಕೊಳ್ಬೇಕು ಅಂತ ವಿ ಸೋಮಣ್ಣ ಸಲಹೆಯನ್ನ ಕೊಟ್ಟಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರಿಗೆ. ಇಲ್ಲಿ ಆಲ್ರೆಡಿ ದೊಡ್ಡ ಮಟ್ಟದಲ್ಲೇ ಮಾತಿನ ಸಮರ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಬ್ರಹ್ಮಾಂಡ ಗೊತ್ತಿದೆ ನನಗೆ ಬಿಜೆಪಿದು ಏನೇನೆಲ್ಲ ಮಾಡಿದ್ದಾರೆ ಅಂತ ಹೇಳಿದ್ರು. ಆ ವಿಚಾರಕ್ಕೆ ಈ ರೀತಿಯಾಗಿ ಟಾಂಗ್ ಅನ್ನು ಕೊಟ್ಟಿದ್ದಾರೆ ಸೋಮಣ್ಣ. ಆಲ್ರೆಡಿ ಎರಡು ಬೈ ಎಲೆಕ್ಷನ್ ಏನ್ ನಡೀತಾ ಇದೆ ಸಿಂದಗಿ ಮತ್ತು ಹಾನಗಲ್ ಕ್ಷೇತ್ರದಲ್ಲಿ, ಮೂರು ಪಕ್ಷಗಳ ನಾಯಕರು ಕೂಡ ಭರ್ಜರಿ ಪ್ರಚಾರದಲ್ಲಿ ತೊಡಗಿರುವಂಥದ್ದು. ಈ ಸಂದರ್ಭದಲ್ಲಿ ಅಭಿವೃದ್ಧಿ ವಿಚಾರ ಅನ್ನುವಂಥದ್ದು ನಗಣ್ಯ ಆಗ್ಬಿಟ್ಟಿದೆ. ಇಲ್ಲಿ ಮೇಯ್ನ್ ಆಗಿ ಬರ್ತಾ ಇರುವಂಥದ್ದು ಎಲ್ಲ ನಾಯಕರನ್ನು ಕೂಡ ಮಾತಿನ ವರಸೆಗೆ ತಂದು ನಿಲ್ಲಿಸ್ಬಿಟ್ಟು ಆಮೇಲೆ ವಾಗ್ದಾಳಿಯನ್ನ ಮಾಡುವಂತ ಕೆಲಸನೇ ಆಗ್ತಾ ಇರುವಂಥದ್ದು. ಪ್ರಜ್ವಲ್ ರೇವಣ್ಣ ಮಾತನಾಡಿದ್ರಂತೆ ಆ ವಿಚಾರಕ್ಕೆ ಈಗ ಸೋಮಣ್ಣ ಕೂಡ ಟಾಂಗ್ ಕೊಟ್ಟಿದ್ದಾರೆ. ಅಪ್ಪ ಅದೆಲ್ಲ ನನಗೆ ಗೊತ್ತಿಲ್ಲ ಕಣೋ. ಆ ಪ್ರಜ್ವಲ್ ಇನ್ನೂ ಮದುವೆನಾಗಿಲ್ಲ ಪಾಪ. ಹುಡುಗ ಹೇಳಿದ್ದಾರೆ, ಅವ್ರ ಹತ್ರ ಏನು ಮಾಹಿತಿ ಇದೆಯೋ ಗೊತ್ತಿಲ್ಲ. ಒಬ್ಬ ಯುವಕ ಇದ್ದಾನೆ, ಬೆಳೀತಕ್ಕಂಥವನಿದ್ದಾನೆ. ನಾನು ಆ ಥರ ಅವರೇನು ಹೇಳಿದ್ರು ಅಂತ ನಾನು ಅದಕ್ಕೆ ಪ್ರತಿಕ್ರಿಯೆಯೇನಿಲ್ಲ. ಪ್ರಜ್ವಲ್ ರೇವಣ್ಣವರು ಒಂದು ದೊಡ್ಡ ಕುಟುಂಬದಿಂದ ಬಂದವರು. ಮಾತನಾಡುವಾಗ ಸ್ವಲ್ಪ ಅವರೇ ನನಗೆ ಹೇಳ್ತಾರೆ, ಅಣ್ಣ ಹಂಗೆ ಅಣ್ಣ ಹಂಗೆ ಅಣ್ಣ ಅಂತ. ಯಾಕೆ ಹಿಂಗೆ ಮಾತಾಡ್ತಾರೋ ಗೊತ್ತಿಲ್ಲ. ಅವ್ರು ಇನ್ನೂ ಕೂಡ ಬೆಳೀತಕ್ಕಂಥವ್ರು. ಚುನಾವಣೆಯಲ್ಲಿ ಗೆಲ್ಲೋದು ದೊಡ್ಡದಲ್ಲ, ಚುನಾವಣೆ ಗೆದ್ದ ಮೇಲೆ ನಡ್ಕೊಳ್ಳೋದಿದೆಯಲ್ಲ ಭಾರಿ ದೊಡ್ಡದು. ಅದಕ್ಕೆ ಅವರು ಅದನ್ನು ಅವ್ರ ತಾತಾವ್ರ ಹತ್ರನೇ ತಿಳ್ಕೊಂಡ್ರೆ ಒಳ್ಳೆಯದಿಲ್ಲ. ರೇವಣ್ಣವ್ರ ಹತ್ರ ಹೇಳಿದ್ರು ಸಿದ್ದರಾಮಯ್ಯರನ್ನ ಅಫ್ಘಾನಿಸ್ತಾನದ ತಾಲಿಬಾನ್ ಪ್ರದೇಶಕ್ಕೆ ಕಳಿಸಬೇಕು ಅಂತ ಮೈಸೂರಿನಲ್ಲಿ ಸಂಸದ ಶ್ರೀನಿವಾಸ್ ಪ್ರಸಾದ್ ವಾಗ್ದಾಳಿಯನ್ನು ಮಾಡಿದ್ದಾರೆ. ಉಪಚುನಾವಣೆಯಲ್ಲಿ ರಾಜ್ಯ ನಾಯಕರ ಮಾತು ಮಿತಿ ಮೀರಿದೆ, ನಾವು ಚುನಾವಣೆಯಲ್ಲಿ ಎರಡೂ ಕ್ಷೇತ್ರವನ್ನು ಗೆಲ್ತೇವೆ ಅಂತ ಹೇಳಿದ್ದಾರೆ ಮಾನ್ಯ ಮಾಜಿ ಕೇಂದ್ರ ಸಚಿವ ಶ್ರೀನಿವಾಸ್ ಪ್ರಸಾದ್. ನಾನು ಮೈಸೂರಲ್ಲಿರೋ ಪೇಪರಲ್ಲಿ ನಿಮಗೆ ಟಿ ವಿಲಿ ನೋಡ್ತಾ ಇರೋ ವಾಗ್ದಾಳಿ ನೋಡ್ತಾ ಇದ್ದೀನಿ. ಪ್ರತಿಪಕ್ಷ ಆಡಳಿತ ಪಕ್ಷಕ್ಕೆ ಏನು ನಡೀತಾ ಇದೆ ಅಂತಕ್ಕಂಥದ್ದು ನೋಡ್ತಾ ಇದ್ದೀನಿ. ಈಗ ಅಲ್ಲಿ ಫಲಿತ ನೋಡಿದ್ರೆ ವಾತಾವರಣ ನಮಗೆ ತಿಳಿದುಬಿಟ್ಟು ಎರಡೂ ಸ್ಥಾನಗಳನ್ನು ಬಿ ಜೆ ಪಿ ಗೆಲ್ಲುವಂಥ ಅವಕಾಶ ಇದೆ. ಇದು ನಾನು ಹೇಳ್ತಾ ಇರ್ತೀನಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಡಳಿತ ಪಕ್ಷಕ್ಕೆ ಜವಾಬ್ದಾರಿ ಇದ್ದರೆ ಪ್ರತಿಪಕ್ಷಕ್ಕೂ ಜವಾಬ್ದಾರಿ ಇರ್ತದೆ. ಪ್ರತಿಪಕ್ಷದವರು ನಾನು ನೋಡ್ತಾ ಇದ್ದೀನಿ ಸ್ವಲ್ಪ ಭಾಳ ಉದ್ವೇಗದಿಂದ ವಿವೇಚನೆಯನ್ನು ಕಳೆದುಕೊಂಡು ಮಾತಾಡ್ತಾರೆ. ಅದಕ್ಕೆ ರಿಯಾಕ್ಷನ್ ಬೇಡುವ ಪ್ರತಿಕ್ರಿಯೆ ಆಗ ಸಹಜವಾಗಿರ್ತದೆ. ಅದು ಎಷ್ಟು ನಾನು ಹೇಳಬಾರ್ದು ಅವೇಳನಕಾರಿ ಮಾತುಗಳನ್ನ ಆಡ್ತಾರೆ ಯಾರ ಬಗ್ಗೆ. ಅವ್ರು ಇರ್ತಕ್ಕಂಥದ್ದು ರಾಜ್ಯದಲ್ಲಿ ಪ್ರತಿಪಕ್ಷದ ನಾಯಕ ಒಬ್ಬ ಈ ದೇಶದ ಪ್ರಧಾನಮಂತ್ರಿಗಳ ಬಗ್ಗೆ ಅದು ಮಾತಾಡೋದು ಚೆನ್ನಾಗಿರ್ತದ? ಏನು ಅದು ಮಾತಾಡೋದು ತಾಲಿನ ಬಗ್ಗೆ ಮಾತಾಡೋದು? ಇಡೀ ರಾಷ್ಟ್ರದಲ್ಲಿ ಯಾರೂ ಮಾತಾಡಲ್ಲ. ನನಗೆ ಇದು ಭಾಳ ಮನಸ್ಸು ಗ್ರೋವ್ ಆಗ್ತದೆ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಸಿದ್ದರಾಮಯ್ಯನವ್ರನ್ನ ಒಂದು ತಿಂಗಳು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತೀವಿ, ತಾಲಿಬಾನ್ ಕಳಿಸಿ ಪರಿಸ್ಥಿತಿ ನೋಡೋಣ ಅಫ್ಘಾನಿಸ್ತಾನದಲ್ಲಿ, ಆಮೇಲೆ ಮಾತಾಡಿ ಅಲ್ಲಿ. ಉದಾಹರಣೆಗೆ ಹೇಳಿದ್ದು ಒಂದೆರಡಲ್ಲ, ನಾನಿಲ್ಲ ಮಾತಾಡೋಕ್ಕೆ ನಾನು ಬಂದಿರೋದು ಅಭಿನಂದನಾ ಸಮಿತಿ.